ನಮಸ್ಕಾರ. ಮುಖ್ಯ ಪ್ರಾಣ ಬಂದ ಮನೆಗೆ ಸರಣಿ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ಇವತ್ತು ನಾವು ನಮ್ಮ ಸಂಚಿಕೆಗೆ ಆಯ್ಕೆ ಮಾಡಿಕೊಂಡದ್ದು ಜಪಾಲಿ ಹನುಮಂತ ದೇವರು. ಆಂಧ್ರಪ್ರದೇಶದಲ್ಲಿರ್ತಾರೆ. ತಿರುಪತಿಯಿಂದ ಹೋಗಬಹುದಾದಂಥ ಒಂದು ಅಂತರದಲ್ಲಿರುವಂತಹ ಒಂದು ಕ್ಷೇತ್ರ ಇದು. ಇದರ ವಿಶೇಷತೆ ಏನು ಅಂತಂದರೆ, ಅರಣ್ಯದ ಮಧ್ಯದೊಳಗೆ ಬಹಳ ಸುಂದರವಾದಂಥ ಪರಿಸರದೊಳಗಿರುವಂಥ ಒಂದು ದೇವಸ್ಥಾನ. ಅರಣ್ಯದ ಮಧ್ಯದಿಂದ ಈ ನೀರು ಹರಿದು ಬರುತ್ತಂತೆ, ಬಂದು ಆ ಕೊಳದಲ್ಲಿ ಸೇರ್ತದೆ. ಬಹಳ ಅದ್ಭುತವಾದಂಥ ಪವಿತ್ರ ತೀರ್ಥ ಇದು ಅಂತೇಳಿ ದ್ವಾಪರಯುಗದ ಕಾಲದಿಂದಲೂ ಇದ್ದಂಥ ಒಂದು ಇರುವಂತಹ ಒಂದು ದೇವಾಲಯ. ಇಲ್ಲಿ ಜನ ಹೋದಾಗ ಮನಸ್ಸಿಗೆ ನೆಮ್ಮದಿ, ಒಂದು ಥರದ ಧನ್ಯತಾಭಾವ, ಏನೋ ಒಂದು ಪಡ್ಕೊಂಡ ಖುಷಿ. ಆ ತೀರ್ಥಕ್ಷೇತ್ರದೊಳಗೆ ಸ್ನಾನ ಮಾಡಿಬಿಟ್ರಂತೂ ಬಹಳಷ್ಟು ಸಂತೋಷ ಆಗ್ತದೆ, ಆನಂದ ಆಗ್ತದೆ. ಅದನ್ನು ಸ್ವೀಕಾರ ಮಾಡಿದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತದೆ ಅಂತ ಹೇಳ್ತಾರೆ. ಇದಕ್ಕೆ ಜಪಾಲಿ ಅಂತ ಯಾಕೆ ಬಂತು ಅಂದರೆ, ಕೆಲವರು ಹೇಳೋ ಪ್ರಕಾರ ಜಪಾಲಿ ಅಂತ ಒಬ್ಬ ಋಷಿಗಳಿದ್ದರು ರಾಮಾಯಣದ ಕಾಲದಲ್ಲಿ, ಅವರು ಅಲ್ಲಿ ತಪಸ್ಸು ಮಾಡಿದ ಜಾಗ ಅಂತ ಹೇಳ್ತಾರೆ. ಅದು ಅಲ್ಲದೆ ಹನುಮಂತ ದೇವರು ಅಲ್ಲಿ ತಪಸ್ಸು ಮಾಡಿದ್ರಂತೆ, ಮೆಡಿಟೇಷನ್ ಮಾಡಿದ್ರು. ಅದು ಜಪ ಮೆಡಿಟೇಷನ್ ಜಪಾಲಿ ಆಗಿದೆ ಅಂತ ಹೇಳ್ತಾರೆ. ಮತ್ತಿಲ್ಲೇ ರಾಮಸೀತೆಯರು ಬಂದು ತಂಗಿದ್ರು ಅಂತ ಕಥೆಗಳು ಹೇಳ್ತಾರೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ, ಇದ್ರ ಮುಂದೆ ಒಂದು ಮರ ಅದ. ಆ ಮರ ಬೆಳೆದದ್ದ ಒಂದು ಭಾಗದೊಳಗೆ ಒಂದು ಗಣೇಶನ ಆಕಾರ ಮೂಡಿದ್ದದ್ದು, ಬಹಳ ಸುಂದರವಾದಂಥ ಒಂದು ಗಣೇಶನ ಆಕಾರ. ಅದಕ್ಕೆ ಜನ ಪೂಜೆ ಮಾಡ್ತಾರೆ, ಬಹಳ ಜಾಗೃತವಾದಂಥ ಒಂದು ಗಣೇಶನ ಆಕಾರ ಅಂತ ಹೇಳ್ತಾರೆ. ಹನುಮಂತ ದೇವರಂತೂ ಪುಟ್ಟ ಮೂರ್ತಿ. ಇಲ್ಲಿಗೆ ಹೋಗಬೇಕಂದ್ರೆ ಸುಮಾರು ಒಂದು 500 ಮೆಟ್ಲುಗಳನ್ನ ಹತ್ತಿ ಹೋಗಬೇಕು. ಹೋಗಲಿಕ್ಕೆ ಭಾಳ ಖುಷಿ ಕೊಡುವಂಥ ಒಂದು ಸ್ಥಳ. ಸುತ್ತಲೂ ಅರಣ್ಯ, ಅರಣ್ಯದ ಮಧ್ಯದಲ್ಲಿ ಥರ ಥರದ ಪ್ರಾಣಿ ಪಕ್ಷಿಗಳ ಸಪ್ಪಳ ನಮಗೆ ಅವು ಕೂಗೋದು ಕೇಳಿಸ್ತದೆ. ವಿಶೇಷವಾದಂಥ ಈ ಕೆಂಪು ಬಣ್ಣದ ಇಣಚಿ ಅಲ್ಲಿ ನೋಡ್ಲಿಕ್ಕೆ ಸಿಗಲ್ಲ, ದೊಡ್ಡ ಆಕಾರದೊಳಗೆ ಇರ್ತವೆ. ಅವು ಭಾಳ ರೇರ್ ಅಲ್ಲಿ ನಮಗೆ ಹೋಗುವಾಗ ಸಿಗ್ತವೆ. ಬೇರೆ ಬೇರೆ ಥರದ ಪ್ರಾಣಿ ಪಕ್ಷಿಗಳು ಕೂಡ ಸುತ್ತಲಿನ ಅರಣ್ಯದೊಳಗವ. ಇಂತಹ ಒಂದು ಅರಣ್ಯದ ಮಧ್ಯೆ ಹನುಮಂತ ದೇವರು ತಪಸ್ಸು ಮಾಡಲಿಕ್ಕೆ ಆಯ್ಕೊಂಡಂಥ ಸ್ಥಳ. ಭಾಳಷ್ಟು ಕಡೆ ಇಂಥವು. ಅವರು ಧ್ಯಾನ ಮಾಡಲಿಕ್ಕೆ ಒಂದು ಯಾವುದೋ ಒಂದು ಬೆಟ್ಟದ ಮೇಲೆ ಹೋಗಿ ಕೊಡೋದು, ಎಲ್ಲೋ ಅರಣ್ಯದೊಳಗೆ ಕೂತಂಥ ಸಾಕಷ್ಟು ಉದಾಹರಣೆಗಳು, ನಿದರ್ಶನಗಳು ನಮ್ಮ ನೋಡುವಾಗ. ಅಂತಹದೇ ಒಂದು ಕ್ಷೇತ್ರ ಇದು. ಇಲ್ಲಿ ನಿಂತಂಥ ಈ ಹನುಮಂತ ದೇವರು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾರೆ, ದರ್ಶನವನ್ನು ಕೊಟ್ಟು ಅವ್ರಿಗೆ ಎಲ್ಲ ರೀತಿ ಅನುಗ್ರಹ ಮಾಡ್ಯಾರೆ. ನಮ್ಮ ನಿಮ್ಮೆಲ್ಲರಿಗೂ ಅವರು ಅನುಗ್ರಹವನ್ನು ಮಾಡಲಿ ಅಂಥೇಳಿ ಕೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮತ್ತೆ ಮುಂದಿನ ಶನಿವಾರ ತಮ್ಮನ್ನು ಇನ್ನೊಬ್ಬ ಹನುಮಂತ ದೇವರ ಪುಟ್ಟ ಪರಿಚಯದೊಂದಿಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ನನಗೆ ಅಪ್ಪಣೆಯನ್ನು ಕೊಡ್ರಿ. ಜೈ ಶ್ರೀರಾಮ್, ಜೈ ಬಜರಂಗಬಲಿ.